ಆತ್ಮೀಯರಿಗೆ ಕೋಟಿ ಸವಿರುಚಿಗೆ ಸುಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ, ಹಾಗೆ ಲೈಕ್ ಹಾಗೂ ಶೇರ್ ಮಾಡಲು ಮರೆಯದಿರಿ. ಇವತ್ತು ನಾನು ಒಂದು ಶೀತ ಕೆಮ್ಮಿಗೆ ಹಾಗೂ ಕಫಕ್ಕೆ ತುಂಬಾ ಉಪಯುಕ್ತವಾಗಿರುವ ಮನೆಮದ್ದಾಗಿರುವ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ ಈ ಲೇಹ ಅಥವಾ ಉಂಡೆಗಳನ್ನಾಗಿ ಕೂಡ ಇದನ್ನು ಮಾಡಿಟ್ಟು ವಾರಗಟ್ಟಲೆ ಕೂಡ ಇಟ್ಟು ಇದನ್ನು ತಿನ್ಬೋದು. ಹಾಗೆ ಇವಾಗ ಮಾಡಲಿಕ್ಕಾಗಿ ಒಂದು 50 ಗ್ರಾಮಿನಷ್ಟು ನಾನು ಇಲ್ಲಿ ಹಸಿ ಶುಂಠಿಯನ್ನು ಬಳಸ್ಕೊಂಡಿದ್ದೇನೆ. ಇವಾಗ ಈ ಹಸಿ ಶುಂಠಿಯನ್ನು ಗುದ್ದಿ ಸ್ವಲ್ಪನೇ ನೀರು ಕೂಡ ಹಾಕ್ಕೊಳ್ಬೋದು. ಹಾಗೆ ಇದನ್ನು ಇವಾಗ ಚೆನ್ನಾಗಿ ಗುದ್ದಿ ಇದರಿಂದ ಶುಂಠಿಯ ರಸವನ್ನು ತೆಗೆಯಬೇಕು. ಇವಾಗ ಚೆನ್ನಾಗಿ ಗುದ್ದಿದ್ರಿಂದ ರಸ ಹಿಂಡಿ ತೆಗೆಯೋಣ. ಇವಾಗ ನಾನು ಅಮ್ಮಿಕಲ್ಲಿನಿಂದ ಶುಂಠಿ ರಸವನ್ನು ತೆಗೆಯುತ್ತಿದ್ದೇನೆ. ನಿಮ್ಮ ಬಳಿಯಲ್ಲಿ ಈ ಕಲ್ಲು ಇಲ್ಲದಿದ್ದಲ್ಲಿ ಮಿಕ್ಸಿಯಿಂದ ಕೂಡ ಮಾಡಿಕೊಳ್ಬೋದು. ಇವಾಗ ಒಂದು 3 ಸ್ಪೂನ್ ಆಗುವಷ್ಟು ನೀರು ಕೂಡ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬಿಕೊಳ್ಳೋಣ. ಗುದ್ದಿಯಾಗಿದೆ. ಶುಂಠಿ ರಸವನ್ನು ತೆಗೆದಿಟ್ಕೊಳ್ಳೋಣ. ಹಾಗೆ ಶುಂಠಿ ರಸವನ್ನು ನಾವು ಸೋಸಿ ಒಂದು ಪಾತ್ರೆಗೆ ಇವಾಗ ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿ ಸೋಸಿಕೊಳ್ಳುವುದರಿಂದ ಶುಂಠಿ ನೀರು ಚೆನ್ನಾಗಿ ಸಿಗ್ತದೆ. ಇವಾಗ ಶುಂಠಿ ರಸವನ್ನು ತೆಗೆದುಕೊಂಡಾಗಿದೆ. ಆಮೇಲೆ ಇವಾಗ ಒಂದು 5ರಷ್ಟು ಬಾದಾಮಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಇವಾಗ ಒಣ ಖರ್ಜೂರ ಇದು 2ರಷ್ಟಿದೆ. ಈ ಒಣ ಖರ್ಜೂರವನ್ನು ಬಿಡಿಸಿ ಬೀಜವನ್ನು ಬೇರ್ಪಡಿಸಿ ಈ ರೀತಿಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಬೇಕಾಗ್ತದೆ. ಇವಾಗ ಬಾದಾಮಿ ಹಾಗೂ ಒಣ ಖರ್ಜೂರವನ್ನು ಇವಾಗ ಚೆನ್ನಾಗಿ ಪುಡಿ ಮಾಡಿಕೊಳ್ಳೋಣ. ಬಾದಾಮಿ ಹಾಗೂ ಒಣ ಖರ್ಜೂರವನ್ನು ತೆಗೆದಿಟ್ಕೊಳ್ಳೋಣ. ಹಾಗೆ ಇವಾಗ ಒಂದು 2 ತುಂಡು ಆಗುವಷ್ಟು 2 ಸಣ್ಣ ಅರಿಶಿಣದ ಕೊಂಬು ಅಥವಾ ತುಂಡು ಅಂತ ಹೇಳ್ತಾರೆ, ಇದನ್ನು ಹಾಕಿದ್ದೇನೆ. ಇವಾಗ ಅರಿಶಿಣದ ತುಂಡನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡೋಣ. ನಿಮ್ಮ ಹತ್ರ ಒಣ ಅರಿಶಿಣದ ತುಂಡು ಇಲ್ಲದಿದ್ದಲ್ಲಿ ಅರಿಶಿಣದ ಹುಡಿ 1 ಚಮಚದಷ್ಟು ಹಾಕಿದರೆ ಸಾಕಾಗ್ತದೆ. ಸ್ವಲ್ಪ ಸಿಹಿಗೋಸ್ಕರವಾಗಿ ಬೆಲ್ಲವನ್ನು ಬಳಸ್ಕೊಂಡಿದ್ದೇನೆ. 2ರಿಂದ 3 ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಹಾಕೊಂಡ್ರೆ ಸಾಕಾಗ್ತದೆ. ಮಾಡುವ ವಿಧಾನ: ಒಂದು ಪಾತ್ರೆಗೆ ಈಗ ನಾನು ಮೊದಲಿಗೆ ಮಾಡಿಟ್ಟಿರುವಂಥ ಹಸಿ ಶುಂಠಿಯ ರಸವನ್ನು ಹಾಕ್ಕೊಂಡಿದ್ದೇನೆ. ಕುಟ್ಟಿ ಪುಡಿ ಮಾಡಿರುವಂತಹ ಬಾದಾಮಿ ಹಾಗೂ ಒಣ ಖರ್ಜೂರವನ್ನು ಈಗ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಕುಟ್ಟಿ ಪುಡಿ ಮಾಡಿರುವಂತಹ ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೇನೆ. 1/4 ಕಪ್ಪಿನಷ್ಟು ಇವಾಗ ನೀರು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹೆಚ್ಚಿಗೆ ಬೇಡ, ಸ್ವಲ್ಪನೇ ಹಾಕ್ಕೊಳ್ಳಿ. ಸಿಹಿಗೋಸ್ಕರವಾಗಿ ಸ್ವಲ್ಪ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಒಮ್ಮೆ ಬೆರೆಸ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಬೇಯಲಿಕ್ಕೆ ಬಿಡೋಣ. ಈಗ ಇದನ್ನು ಲೇಹವಾಗಿ ಸೇವಿಸ್ಬೋದು. ಹಾಗೆ ಇದನ್ನು ಉಂಡೆಗಳನ್ನಾಗಿ ಮಾಡಿಟ್ಟು ತಿನ್ನಬಹುದು. ನಿಮ್ಮ ಆಯ್ಕೆಗೆ ಅನುಗುಣವಾಗಿ ಮಾಡ್ಕೊಳ್ಳಿ. ಪಾಕ ಬರ್ತಾ ಇದೆ, ಇಷ್ಟಾದರೆ ಸಾಕು. ನೋಡಿ, ಈ ರೀತಿ ಆದರೆ ಸಾಕು. ಉಂಡೆ ಕೂಡ ಚೆನ್ನಾಗಿ ಕಟ್ಟಲಿಕ್ಕಾಗ್ತದೆ. ಇವಾಗ ಪಾಕ ಆಗಿದೆ. ಹಾಗೆ ಇದನ್ನು ಇವಾಗ ತಣಿಯಲು ಬಿಡೋಣ. ಇವಾಗ ತಂದಾದ ಮೇಲೆ ಇದನ್ನು ನಾವು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಟು ತಿನ್ನಬಹುದು. ಇವಾಗ ಬೆಚ್ಚಗಿದೆ. ಇವಾಗಲೇ ನಾವು ಉಂಡೆಗಳನ್ನಾಗಿ ಕಟ್ಕೊಳ್ಳೋಣ. ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ಳೋಣ. ಹಾಗೆ ಭದ್ರವಾದ ಡಬ್ಬಿಯಲ್ಲಿ ಇಟ್ಟರೆ ಹಾಳಾಗದಂತೆ ತೆಗೆದಿಟ್ಕೊಳ್ಬೋದು. ಗಂಟಲು ನೋವು ಹಾಗೂ ಕೆಮ್ಮು, ಶೀತ, ಕಫಕ್ಕೆ ತುಂಬಾ ಉಪಯುಕ್ತವಾದ ಈ ರೆಸಿಪಿಯು ತಮ್ಮೆಲ್ಲರಿಗೂ ಇಷ್ಟಪಡಬಹುದು ಎಂದು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ಖಂಡಿತ ಈ ಚಾನಲನ್ನು ಮರೆಯದೆ
ಸಬ್ಸ್ಕ್ರೈಬ್ ಮಾಡಿ ಹಾಗೆ ಲೈಕ್ ಮಾಡಿ ಇತರರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.